ಹಾಯ್ ಹೆಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ನಾವೆಲ್ಲರೂ ಆರಾಮಿದ್ದೀರಿ, ನೀವೆಲ್ಲರೂ ಆರಾಮಿದ್ದೀರಲ್ರಿ. ಸೊ ಇವತ್ತು ನಾನು ಬ್ಲಾಗ್ ಫುಲ್ ಜೋಶ್ನಾಗ ಸ್ಟಾರ್ಟ್ ಮಾಡೀನಿ. ಯಾಕಂದರೆ ನಾನು ಇವತ್ತು ಬೇಬಿ ಕೇರ್ ಬಗ್ಗೆ ಹೇಳ್ಬೇಕು ಅನ್ಕೊಂಡೀನಿ. ಎಲ್ರಿಗೂ ಗೊತ್ತಿರ್ತಾವ. ಸ್ಮಾಲ್ ಇನ್ಫಾರ್ಮೇಷನ್ ನನ್ನ ಕಡೆಯಿಂದ ಗೊತ್ತಿರ್ಲಿಕ್ಕಂದ್ರೆ ಈ ವಿಡಿಯೋದಿಂದ ಗೊತ್ತು ಮಾಡ್ಕೊಳ್ಳಿ. ನಿಮಗೇನಾದರೂ ಎಕ್ಸ್ಟ್ರಾ ಗೊತ್ತಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಓಕೆ, ಫಸ್ಟ್ ಥಿಂಗು ಕಫ್ ಆ್ಯಂಡ್ ಕೋಲ್ಡ್ ಬಗ್ಗೆ ಹೇಳ್ತೀನಿ. ಕಾಫ್ ಆ್ಯಂಡ್ ಕೋಲ್ಡ್ ಅಂದರೆ ನೆಗಡಿ ಕೆಮ್ಮುಗೆಲ್ಲ ಹಾಸ್ಪಿಟಲ್ಗೆ ಹೋಗಬೇಡಿ. ಬೇಬೀಸ್ಗೆ ಕೋಲ್ಡ್ ಆದರೆ ನಾನೊಂದು ವಿಡಿಯೋ ಹಾಕಿನಿ, ನೋಡ್ಕೊಂಬನ್ನಿ ಫ್ರೆಂಡ್ಸ್. ನೋಡ್ರಿ, ಇಷ್ಟು 1 ಸ್ಪೂನ್ ಆಫ್ ಅಜ್ಮೈನು ಹಾಕ್ಬಿಟ್ಟು ಹಿಂಗೆ ಹುರಿಬೇಕ್ರಿ. ಹುರ್ಕೊಂಡು ಕೆಂಪಾಗೋವರೆಗೂ ಹುರಿರಿ. ನೋಡಿ, ಕೆಂಪಾಗ್ಯಾವಲ್ಲ. ಈಗ ಒಂದು ಕರ್ಚಿಪಲ್ಲಿ ಹದ ತೆಗೆದ್ಬಿಟ್ಟು ಮೇಲಾಗಿರೋ ಕರ್ಚಿಪಲ್ಲಿ ಈಗ ಬಿಸಿ ಅಜ್ವೈನಲ್ಲಿ 2 ಲವಂಗ ಹಾಕ್ಬಿಟ್ಟು ಕಟ್ಕೊಳ್ಳಿ. ಇದನ್ನು ಈ ಥರ ಕಟ್ಕೋಬೇಕು ನೋಡ್ರಿ, ಹಿಂಗೆ ಗಂಟು ಕಟ್ಕೊಂಡು. ಸೊ ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ರಿ, ಅದೇ ನಾನು ಹೇಳಿದ್ಲ, ಅಜ್ವೈನ್ ಹುರಿದ್ಬಿಟ್ಟು ಒಂದು ಚಮಚಲ್ಲಿ ಹಾಕಿ ಅದರೊಳಗಡೆ ಅಜ್ವೈನ್ ಹುರಿದ್ಬಿಟ್ಟು ಅದನ್ನು ಒಂದು ಕರ್ಚಿಪಲ್ಲಿ ಕಟ್ಟಿ ಅದರೊಳಗೆ 1-2 ಲವಂಗ ಹಾಕಿ ಕಟ್ಬಿಡಿ. ಕಟ್ಟಿ ಮಗು ಹತ್ರ ಇಡಿ. ಅದನ್ನು ರಾತ್ರಿ ಬೆಳ್ತಾನ ಮಗು ಮೂಗು ಹತ್ರ ಇಟ್ಟರೆ ಅದ್ರ ಸ್ಮೆಲ್ಲಿಂದ ಅವ್ರಿಗೆ ನೆಗಡಿ ಬರಲ್ಲ. ಮತ್ತು ಕೋಲ್ಡದ್ದು ಒಂದು ವಿಡಿಯೋ ಹಾಕಿನಿ, ಅದನ್ನು ನೋಡ್ಕೊಂಬನ್ನಿ ಫ್ರೆಂಡ್ಸ್. ಇಷ್ಟು ತುಪ್ಪ ತಗೋರಿ, ಚಲೋ ಮನೆ ತುಪ್ಪ ತಗೋರಿ. ಯಾಕಂದ್ರೆ ಮಗು ಕೊಡೋದಿರ್ತೈತಲ್ಲ. ಇಷ್ಟು ಸ್ವಲ್ಪ ತುಪ್ಪ ತಗೊಂಡು ಇದನ್ನು ಕಾಸ್ಬೇಕು. ಹಿಂಗೆ ಗ್ಯಾಸ್ ಮೇಲೆ ಹಿಂಗೆ ಕಾಸ್ಬಿಟ್ಟು ಇದಕ್ಕಾದ್ಮೇಲೆ ಇದು ಕಾಯ್ತಲ್ಲ, 2 ಲವಂಗ 2 ಲವಂಗನ ಇದ್ರಲ್ಲಿ ಹಾಕೋಣ ನೋಡ್ರಿ. ಅದರ ಎಸೆನ್ಸ್ ಬಿಡ್ತೈತಲ್ಲ, ಆವಾಗ ಇನ್ನೂ ಬಿಟ್ಟಿಲ್ಲ ನೋಡಿ, ಗರಂ ಆಗೈತಿ. ನೋಡ್ರಿ, ಹಿಂಗೆ ಆಗಾಕತ್ತೈತಲ್ರಿ, ಅವಾಗ 2 ಲವಂಗ ತೆಗಿಬೇಕು. 2 ನೋಡ್ರಿ, ಈಗ ಅದೆಲ್ಲ ಈ ತುಪ್ಪದ ಕಲರ್ ಸ್ವಲ್ಪ ಚೇಂಜ್ ಆಗಿತ್ತಲ್ರಿ. ಇವಾಗ ಇದನ್ನ ನೋಡಿದ್ರಲ್ರಿ, ಇದೇನು ಇಲ್ಲ, ತುಪ್ಪ ಕಾಸ್ಬಿಟ್ಟು ಅದ್ರೊಳಗೆ ಲವಂಗ ಹಾಕಿ ಅದನ್ನು ಮಗು ಕುಡಿಸಿ. ಇಲ್ಲ ಅಂದರೆ ಎದೆ ಮೇಲೆ ಸ್ವಲ್ಪ ಮಸಾಜ್ ಮಾಡಿಬಿಡಿ ನೈಟ್ ಟೈಮಲ್ಲಿ. ಅದರಿಂದ ಕೆಮ್ಮು ಕಾಫ್ ಹೋಗಿಬಿಡುತ್ತೆ. ಲೈಕ್ ಮೆನಿ ಥಿಂಗ್ಸ್ ಇದಾವ್ರಿ. ಇದು ಅಷ್ಟೇ ಅಲ್ಲ, ನೀವು ಹಾಲು ಮತ್ತು ಟರ್ಮರಿಕ್ ಹಾಕಿ ಕುಡಿಸ್ಬೋದು. 5 ವರ್ಷ ಮಗು ಎಲ್ಲ ಇದ್ದರೆ. ಮತ್ತು ಸ್ವಲ್ಪ 6 ವರ್ಷ ಆಫ್ಟರ್ 6 ಇಯರ್ಸ್, ಮೋರ್ ದೆನ್ 6 ಇಯರ್ ಓಲ್ಡ್ ಬೇಬಿ ಆಗಿದ್ದರೆ ನೀವು ಅದಕ್ಕೆ ಸ್ಟೀಮ್ ಎಲ್ಲ ಕೊಡಿಸ್ಬೋದು. ಮಗು ಕೇಳುತ್ತಲ್ರಿ ಮಾತು, ಸ್ಟೀಮ್ ಕೊಡಿಸಿ. ಇಲ್ಲ ಅಂದರೆ ಲೈಕ್ ಹನಿಯಲ್ಲಿ ಸ್ವಲ್ಪ ಇದು ಅದ್ರಕ್ಕು ಲೈಕ್ ಜಿಂಜರ್, ಶುಂಠಿನ ಜಜ್ಜಿಬಿಟ್ಟು ಅದನ್ನು ಕುಡಿಸಿ. ಒಂದು ಸ್ವಲ್ಪ ಹನಿ ಇಸ್ ದ ಬೆಸ್ಟ್ ಒನ್ನು. ಆಮೇಲೆ ಮತ್ತೇನಿರ್ಬೋದು, ತುಂಬ ಇದಾವ್ರಿ ಹಾಗೆಲ್ಲ. ಮತ್ತು ವೇಪರ್ ರಬ್ಬನ್ನ ರಾತ್ರಿ ಎದೆಗೆ ಬೆನ್ನಿಗೆ ಹಚ್ಚಿ ಕಿವಿ ಹಿಂದ್ಗಡೆ ಮತ್ತು ಎಳ್ಳೆತ್ತಿ ಇರ್ತೈತಲ್ಲ ಮಗುದು, ಅಲ್ಲಿ ಹಚ್ಚಿಬಿಟ್ಟು ಮನ್ಗಿಸಿ ಮತ್ತು ರಬ್ ಮಾಡಿ ಇದು ಫೀಟ್ಗೆ. ಇದನ್ನೆಲ್ಲ ಮಾಡೋದ್ರಿಂದ ನೆಗಡಿ ಕೆಮ್ಮು ಎಲ್ಲ ಬರಲ್ಲ ಮಕ್ಕಳಿಗೆ. ಸಣ್ಣದಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಟ್ಟು ಆಂಟಿಬಯೋಟಿಕ್ ಎಲ್ಲ ಕೊಡಿಸ್ಬೇಡಿ, ಅದು ಒಳ್ಳೇದಲ್ಲ. ಹೋಮ್ ರೆಮಿಡೀಸ್ ಮಾಡಿ. ಇಷ್ಟಾದರೂ 3 ದಿವಸ ಆದಮೇಲೆ ಕಡಿಮೆ ಆಗಲಿಲ್ಲ ಅಂದರೆ ಆವಾಗ ಡಾಕ್ಟರ್ ಕನ್ಸಲ್ಟ್ ಮಾಡಿ. ಓಕೆನಾ. ನೆಕ್ಸ್ಟು ಫೀವರ್ಗೆಲ್ಲ ಸ್ವಲ್ಪ ಫ್ಲೂಯಿಡ್ಸ್ ಕೊಡಿ ಫೀವರ್ ಬಂದಾಗ. ಮತ್ತು ಇದು ತಣ್ಣೀರು ಬಟ್ಟೆಯಿಂದ ರಬ್ ಮಾಡಿ ಬಾಡಿಗೆ, ತಣ್ಣೀರು ಬಟ್ಟೆ ಹಚ್ಚಿ. ಇದಂತೂ ನಾರ್ಮಲ್, ಎಲ್ರಿಗೂ ಗೊತ್ತಿರುತ್ತೆ. ಇಫ್ ನಾಟ್ ಪೀಡಿಯಾಟ್ರಿಷಿಯನ್ ಹತ್ರ ಹೋಗೋವರೆಗೂ ಇದನ್ನು ಮಾಡಿ ಅಷ್ಟೇ. ಫೀವರ್ಗೆಲ್ಲ ಹೋಮ್ ರೆಮಿಡೀಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇಮಿಡಿಯೇಟ್ ಡಾಕ್ಟರ್ ಕನ್ಸಲ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡ್ರಿ, ಇಲ್ಲಿ ಹಿಂದ್ಗಡೆ ನೋಡಕತ್ತೀರಲ್ರಿ, ಹಿಂಗೆ ಈ ಚಾರ್ಜರ್ ಬಿಡಬೇಡಿ. ಹಿಂಗೆ ನೋಡಿ, ಹಿಂಗೆ ಒಟ್ಟ ಬಿಡಬೇಡಿ ಕೆಳಗಡೆ. ಈಗ ಆನ್ ಮಾಡಿಬಿಟ್ಟು ಚಾರ್ಜ್ ಹಚ್ಚಿ ಮೊಬೈಲ್ ತಗೊಂಡು ಹೋಗ್ತಿರಲ್ಲ, ಆದಮೇಲೆ ಇದರಲ್ಲಿ ವೋಲ್ಟೇಜು ಕರೆಂಟು ಬರ್ತಾ ಇರುತ್ತೆ. ಅದು ಮಗು ಬಾಯಲ್ಲೆಲ್ಲ ಹಾಕೊಂಡ್ರೆ ಕರೆಂಟ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಚಾರ್ಜ್ ಹಚ್ಚಿದಾದ್ಮೇಲೆ ನೀವು ತೆಗೆದಿಟ್ಬಿಡಿ. ನಿಮಗೆ ತೋರ್ಸಕ್ಕೆ ನಾನು ಹಿಂಗೆ ಹಾಕಿದ್ವಿ ಅಷ್ಟೇ. ನಾವು ಯಾವಾಗಲೂ ತೆಗೆದಿಡ್ತೇವೋ ಬೇಬಿ ಕೇರು. ಮತ್ತು ಇನ್ನೊಂದು, ಇದು ಲಿಕ್ವಿಡ್, ಗುಡ್ ನೈಟ್ ಲಿಕ್ವಿಡ್ ಇರುತ್ತಲ್ಲ, ಅದನ್ನ ಕೆಳಗಿಡಕ್ಕೆ ಹೋಗ್ಬೇಡಿ. ತಪ್ಪಿನೂ ಯಾವಾಗಾದ್ರೂ ಆ ಪ್ಲಗ್ಗೆ ಬೇರೆ ಏನಾದರೂ ಹಾಕಬೇಕು ಅಂತ ಗುಡ್ ನೈಟ್ ಲಿಕ್ವಿಡ್ ತೆಗೆದು ಕೆಳಗೆ ಇಟ್ಬಿಟ್ರೆ ಅದು ಮಗು ಬಾಯಲ್ಲಿ ಹಾಕೊಂಡ್ರೆ ತುಂಬ ಡೇಂಜರಸ್ಸು. ಒಂದು ಫೋಟೋ ಹಾಕ್ತೀನಿ, ನೋಡ್ಕೊಂಬನ್ನಿ. ನೋಡಿದ್ರಲ್ರಿ, ಮಹಾರಾಷ್ಟ್ರ ಒಳಗೆ ಒಂದು ಪಾಪು, 1.5 ವರ್ಷ ಪಾಪು, ಅದನ್ನು ಕುಡಿದ್ಬಿಟ್ಟು ಸತ್ತೋಗ್ಬಿಟ್ಟಿದೆ. ಅದಕ್ಕೆ ತುಂಬ ಹುಷಾರಾಗಿರ್ಬೇಕು. ನಾನು ಇದು ನ್ಯೂಸ್ನಾಗ ನೋಡಿದಾಗ 6 ದಿವಸ ಆಯ್ತು, ನೋಡಿದಾಗ ಶಾಕ್ ಆಗಿಬಿಟ್ಟೆ. ಸೊ ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡೋ ಹಾಗೆ ಅನಿಸ್ತು, ಅದಕ್ಕೆ ಹಾಕಿದೆ. ತುಂಬ ಹುಷಾರಾಗಿದೆ. ಓಕೆನಾ. ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಡೈಪರ್ ರ್ಯಾಷಸ್. ಭಾಳ ಟ್ರಬ್ಲಿಂಗ್, ಪೇರೆಂಟ್ಸಿಗೆ ಟ್ರಬ್ಲಿಂಗ್ ಆಗೋದಂದರೆ ಡೈಪರ್ ರ್ಯಾಶ್. ನಾನು ಭಾಳ ಸಫರ್ ಮಾಡಿದ್ರಿ, ನನಗದು ಫುಲ್
ಟೆನ್ಷನ್ ಆಗಿಬಿಡ್ತಿತ್ತು ರ್ಯಾಶ್ ಎಲ್ಲ ಬಂದರೆ. ಪಾಪ ಮಗುಗೆಲ್ಲ ಉರಿತೈತಿ, ಮತ್ತು ಟಾಯ್ಲೆಟ್ ಎಲ್ಲ ಮಾಡಿದರೆ ತುಂಬ ಉರಿತೈತ್ರಿ. ಹಾಗಾಗಿ ಇದನ್ನ ಪ್ರಿವೆನ್ಷನ್ ಹೇಳ್ತೀನಿ ಇವತ್ತು. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಫಸ್ಟು ಡೈಪರು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಜಾಸ್ತಿ ಏರ್ ಸರ್ಕ್ಯುಲೇಷನ್ ಆಗಕ್ಕೆ ಬಿಡಿ. ಎಲ್ಲಾದರೂ ಇಂಪಾರ್ಟೆಂಟ್ ಇದ್ದರೆ ಹೊರಗಡೆ ಹೋಗೋದಿದ್ರೆ ಅವಾಗ ಮಾತ್ರ ಡೈಪರ್ ಹಾಕಿ. ಸೆಕೆಂಡ್ ಥಿಂಗ್, ಕೊಕೊನಟ್ ಆಯಿಲ್ ಯೂಸ್ ಮಾಡಿ, ಪ್ಯೂರ್ ಕೊಕೊನಟ್ ಆಯಿಲ್ ಯೂಸ್ ಮಾಡಿ. ಅದು ಎಕನಾಮಿಕಲ್ಲು, ಗುಡ್ ಸ್ಮೆಲ್ಲಿಂಗು, ಸ್ಕಿನ್ಗೂ ಒಳ್ಳೆಯದು. ಸೊ ಅದಕ್ಕೆ ಪ್ಯೂರ್ ಕೊಕೊನಟ್ ಆಯಿಲ್ ಯೂಸ್ ಮಾಡ್ಬೋದು. ಡೈಲಿ ಹಚ್ಚಿ ಸ್ವಲ್ಪ, ಇಟ್ ವಿಲ್ ಬಿ ಗುಡ್. ಜಾಸ್ತಿ ರ್ಯಾಶ್ನೂ ಬರಲ್ಲ, ಮಗುಗೆ ಇದೂ ಇರ್ತೈತಿ, ಸಮಾಧಾನವೂ ಇರ್ತೈತಿ. ಥರ್ಡ್ ಥಿಂಗ್, ಅದನ್ನು ಏರ್ ಡ್ರೈ ಆಗಕ್ಕೆ ಬಿಡಿ. ವೆಟ್ ಏರಿಯಲ್ಲಿ ಡೈಪರ್ ಹಾಕಕ್ಕೆ ಹೋಗಬೇಡಿ. ಫುಲ್ ಡ್ರೈ ಆದಮೇಲೆ ಮತ್ತು ಹಾರ್ಸ್ ಟಿಶ್ಯೂ ಮತ್ತು ಟವಲ್ಲು ಹಾಕ್ಬಿಟ್ಟು ಒರೆಸ್ಬೇಡಿ. ಅದನ್ನು ಏರ್ ಡ್ರೈ ಆಗಕ್ಕೆ ಬಿಟ್ಟು, ಹಂಗೇನೆ ಅರ್ಜೆಂಟ್ ಸಿಚುವೇಶನ್ ಇತ್ತು, ತುಂಬ ಎಲ್ಲಾದರೂ ಎಮರ್ಜೆನ್ಸಿ ಇತ್ತಂದರೆ ಆವಾಗ ಹಂಗೆ ಮಾಡ್ಬೋದು, ಒರೆಸ್ಬೋದು ಟವೆಲ್ಲೇ ಅದು. ಆದರೆ ನಾರ್ಮಲ್ ಸಿಚುವೇಷನಲ್ಲಿ ಏರ್ ಡ್ರೈ ಆಗಕ್ಕೆ ಬಿಟ್ಟು ಆಮೇಲೆ ಡೈಪರ್ ಹಾಕಿ. ಥರ್ಡ್ ಥಿಂಗ್, ಅಷ್ಟು ಜಾಸ್ತಿ ರ್ಯಾಶ್ ಏನಾದರೂ ಸ್ಟಾರ್ಟ್ ಆದರೆ ಜಿಂಕ್ ಆಕ್ಸೈಡ್ ಕಂಟೆಂಟ್ ಇರೋ ರ್ಯಾಶ್ ಕ್ರೀಮ್ ಯೂಸ್ ಮಾಡ್ಬೋದು. ಲೈಕ್ ಈಸಿ ನ್ಯಾಪಿ ಆಗಿರ್ಬೋದು, ಅಥವಾ ಬಿಫೋರ್ ನ್ಯಾಪಿ ಕ್ರೀಮು, ಯಾವುದು ಜಿಂಕ್ ಆಕ್ಸೈಡ್ ಇರೋ ಕ್ರೀಮ್ ಎಲ್ಲ ಹಚ್ಚಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ಇವೆಲ್ಲ ಡೈಪರ್ ಬಗ್ಗೆ. ನೆಕ್ಸ್ಟು ಇಷ್ಟೆಲ್ಲ ಬೇಬಿ ಕೇರ್ ಬಗ್ಗೆ ಮಾಡ್ಕೋಬೋದು. ಇನ್ನು ಭಾಳ ಅದಾವ್ರಿ, ಹಾಗೆಲ್ಲ ನನಗೆ ಯಾವ್ಯಾವ ಗೊತ್ತಿದ್ದು ಅವ್ರನ್ನ ನನ್ನ ಜೊತೆ ಶೇರ್ ಮಾಡೀನಿ. ನಿಮ್ಗೆ ಗೊತ್ತಿದ್ರೆ ನೀವು ನನ್ನ ಜೊತೆ ಶೇರ್ ಮಾಡಿ. ನೋಡ್ರಿ, ಅವ್ರ ಪಪ್ಪ ಈಗ ಕೈ ತೊಳ್ಸಕ್ಕೆ ಕರ್ಕೊಂಬಂದಾರ. ಕೈ ಕಾಲೆಲ್ಲ ಅಲ್ಲೆಲ್ಲ ಡಾಗಿ ಮುಟ್ಬಿಟ್ಟು ಫುಲ್ ಆಟ ಆಡಿ ಬಂದಾಳೆ. ನೀಟಾಗೆ ಕೈ ತೊಳಸ್ಬೇಕು. ಅದು ನೋಡಿ, ಅವೆಲ್ಲ ಹಂಗೆ ಹಿಡಿಯೋಕ್ಕೆ ಕೊಡಬೇಡಿ, ನೀವೇ ಹಚ್ಬಿಟ್ಟು ಸ್ವಲ್ಪ ಹಚ್ಚಿ ಕೈ ತೊಳ್ಸಿ. ಬಿಟ್ಟು ಬೇಬಿ, ಇದು ನಾನೇ ತೆಗಿತೀನಿ. ಕೈ ತೊಳ್ಕೊ, ಡಾಗಿ ಮುಟ್ಟಿಯಲ್ಲ ನೋಡಿ. ಇದು ವೆರಿ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಇದೆ ನೋಡಿ, ನೀಟಾಗಿ ಕೈ ತೊಳಸ್ಬೇಕು. ಯಾಕಂದರೆ ಅನಿಮಲ್ಸ್ ಎಲ್ಲ ಎಲ್ಲೆಲ್ಲೋ ಅಡ್ಡ ಬಂದಿರ್ತಾವಲ್ಲ, ಅದಕ್ಕೆ. ಬಿಟ್ಟು ನಮ್ಮ ಬಿಟ್ಟು ಬೇಬಿ ಬಂದಾಳ. ನಾವು ವಿಡಿಯೋ ಮಾಡಾಗ ಏನೂ ಮಾಡಬೇಕ. ಏನದು? ಹಾಯ್ ಮಾಡು ಎಲ್ರಿಗೂ. ಹಾಯ್ ಮಾಡು, ಹಾಯ್ ಮಾಡು, ಬೇಗ ಹಾಯ್ ಮಾಡು. ಬಿಟ್ಟು ಹಾಯ್ ಮಾಡು. ಗುಡ್ ಗರ್ಲ್. ನಮಸ್ತೆ ಮಾಡು, ನಮಸ್ತೆ. ನಮಸ್ತೆ ಮಾಡು, ನಮಸ್ತೆ. ಗುಡ್ ಗರ್ಲ್. ಸಾರಿ ಹೇಳು, ಸಾರಿ ಹೇಳು. ಸಾರಿ ಹೆಂಗೆ? ಗುಡ್ ಗರ್ಲ್. ಹೊಸದ್ ಕಲ್ತಾವ್ರಿ ಸಾರಿ ಹೇಳೋದು. ಇನ್ನೊಂದ್ಸಲ ಹೇಳು, ಸಾರಿ ಹೇಳು, ಸಾರಿ ಹೇಳು, ಸಾರಿ ಹೇಳು. ಇದು ಬೇಕಂತ್ರಿ ಫ್ರೆಂಡ್ಸ್ ಅವ್ರಿಗೆ. ಸಾರಿ ಹೇಳೋದು ಕಲ್ತಾಳೆ. ಡೈಲಿ ಒಂದೊಂದು ಹೊಸದ್ ಕಲಿತಾಳ್ರಿ. ಮಕ್ಳು ಹಂಗೆ ಅಲ್ವಾ, ಏನಾದ್ರು ಹೇಳಿದ್ರು ಹೊಸ ಹೊಸ ಕಲಿತಾನೆ ಇರ್ತಾರೆ ಹಂಗೆ. ಸೊ ಇದೆಲ್ಲ ಸ್ಮಾಲ್ ಪೀಸ್ ಆಫ್ ಇನ್ಫಾರ್ಮೇಶನ್ ರೀ. ನಂಗೆ ಗೊತ್ತಿದ್ದು ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬೈ ಬಾಯ್, ಸಿ ಯು, ಬಾಯ್.